ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಡಿಸೆಂಬರ್ 2020 ವೃಷಭ ರಾಶಿ ಅಥವಾ ಟಾರಸ್ ಈ ರಾಶಿಯವರಿಗೆ ಹೇಗಿರುತ್ತೆ ಅಂತ ನೋಡೋಣ. ಮೊದಲಿಗೆ ಗ್ರಹಗಳ ಸ್ಥಿತಿ ಹೀಗಿದೆ. ರಾಹು ನಿಮ್ಮ ರಾಶಿಯಲ್ಲಿ ಅಂದರೆ ಒಂದರಲ್ಲಿ, ರಾಶಿಯಾಧಿಪತಿಯಾದ ಶುಕ್ರ 6, ರವಿ ಕೇತು ಹಾಗೂ ಬುಧ 7, ಗುರು ಮತ್ತು ಶನಿ 9 ಹಾಗೂ ಕುಜ 11 ಗೋಚರಿಸ್ತಾ ಇರ್ತಾರೆ. ಸೊ ಪಾಸಿಟಿವ್ ಪ್ಲ್ಯಾನೆಟ್ಸ್ ಅಂದರೆ ಪಾಸಿಟಿವ್ ಗ್ರಹಗಳು ನಿಮಗೆ ಗುರು ಮತ್ತು ಕುಜ ಇರ್ತಾರೆ. 18 ನಂತರ ಬುಧ ಕೂಡ ನಿಮ್ಮ ರಾಶಿಗೆ ಶುಭನಾಗ್ತಾನೆ. ಸೊ ಒಟ್ಟಾರೆ ಹೇಳಬೇಕು ಅಂತಂದರೆ ಈ ತಿಂಗಳು ಸ್ವಲ್ಪ ಹಿಂದಿನ ತಿಂಗಳಿಗಳಿಗಿಂತ ಚೆನ್ನಾಗಿರುತ್ತೆ ನಿಮಗೆ. ಸೊ ಸ್ವಲ್ಪ ಕಷ್ಟಪಟ್ಟಿದ್ದೀರಾ ಈ ವರ್ಷದಲ್ಲಿ, ಸ್ವಲ್ಪ ಜಾಸ್ತಿನೇ ಕಷ್ಟಪಟ್ಟಿದ್ದೀರಾ ನೀವು. ಸೊ ಇವಾಗ ಗುರುವಿನ ಒಂದು ಪೊಸಿಷನ್ ಏನಿದೆ, 9 ಅಂದರೆ ಭಾಗ್ಯಸ್ಥಾನಕ್ಕೆ ಗುರುವಿನ ಗೋಚಾರ ಏನಿದೆ ಅದು ನಿಮಗೆ ಶುಭ ಫಲಗಳನ್ನು ತರಲಿದೆ. ಒಳ್ಳೆ ಎನರ್ಜಿ ಕೊಡುತ್ತೆ ಮತ್ತು ಒಳ್ಳೆ ಕಾನ್ಫಿಡೆನ್ಸ್ ಕೂಡ ಕೊಡುತ್ತೆ. ನಿಮ್ಮ ಭಾಗ್ಯಾಧಿಪತಿಯಾದ ಶನಿ ಕೂಡ ಅಲ್ಲೇ ಇರೋದರಿಂದ ಶನಿ 9 ಅಷ್ಟೊಂದು ಶುಭ ಫಲ ನೀಡಲ್ಲ, ಆದರೆ ನಿಮ್ಮ ಭಾಗ್ಯಾಧಿಪತಿ ಭಾಗ್ಯದಲ್ಲಿರೋದ್ರಿಂದ ಸ್ವಲ್ಪ ಪಾಸಿಟಿವ್ ರಿಸಲ್ಟ್ಸ್ ಕೂಡ ನೀವು ಕಾಣ್ತೀರ. ಮತ್ತು ಈ ಕುಜನ ಒಂದು 11 ಮನೆಯಲ್ಲಿರುವ ಒಂದು ಗೋಚಾರ ಏನಿದೆ ಅದರಿಂದ ನಿಮಗೆ ಬಲ ಹೆಚ್ಚು ಮತ್ತು ಪ್ರಾಫಿಟ್ ಏನಂತೀವಿ ಅದು ಕೂಡ ಜಾಸ್ತಿ ಆಗುವ ಸಂಭಾವನೆಗಳು ಇದೆ. ಅಂದರೆ ನೀವು ಸ್ವಲ್ಪ ಯಾವುದೇ ತೊಂದರೆ ಬಂದರೂ ಕೂಡ ಆರಾಮಾಗಿ ಎದುರಿಸ್ಕೊಂಡು ಮುಂದೆ ಸಾಕ್ತೀರ. ತಿಂಗಳ ಮೊದಲನೇ ಹಂತ ಏನಿದೆ ಅಂದರೆ ಮೊದಲನೇ ಭಾಗ ಏನಿದೆ ನಿಮಗೆ ಚೆನ್ನಾಗಿರುತ್ತೆ. ಎರಡನೇ ಭಾಗದಕ್ಕಿಂತ ಎರಡನೇ ಭಾಗದಲ್ಲಿ ಸ್ವಲ್ಪ ಡೌನ್ ಆಗ್ಬೋದು. ಮತ್ತು ಇನ್ನೊಂದು ಏನಾಗಿದೆ ಅಂತಂದರೆ ನಿಮ್ಮ ಒಂದು ರಾಹು ಕೇತು ಆಕ್ಸಿಸಲ್ಲಿ ನಿಮ್ಮ ರಾಶಿ ಬರ್ತದೆ. ಸೊ ಅದರಿಂದ ಏನು ಅಂತಂದರೆ ನಿಮಗೆ ಸ್ವಲ್ಪ ಮೆಂಟಲ್ ಆ್ಯಂಗ್ಸೈಟಿ ಅಂತಿದೆ, ಅಂದರೆ ಸ್ವಲ್ಪ ಚಂಚಲತೆ ಇರ್ಬೋದು, ಇಲ್ಲ ಒಂದು ಬೇಜಾರು ಅಂತೀವಿ, ಬೇಜಾರು ಇರ್ಬೋದು. ನಿಮ್ಮ ಯೋಚನೆಗಳಲ್ಲಿ ಒಂದು ಸ್ವಲ್ಪ ನೆಗೆಟಿವಿಟಿ ಆಗುವ ಸಾಧ್ಯತೆಗಳು ಕಾಣುತ್ತೆ. ಆರೋಗ್ಯದಲ್ಲಿ ಅಷ್ಟೊಂದು ಸಮಸ್ಯೆಗಳು ಕಾಣಿಸ್ಕೊಳ್ಳಲ್ಲ, ಅಂದರೆ ಆರೋಗ್ಯ ಸ್ವಲ್ಪ ಚೆನ್ನಾಗೇ ಇರುತ್ತೆ ಈ ತಿಂಗಳು. ನಿಮಗೆ ಏನಾದರೂ ಅನಾರೋಗ್ಯ ಇದ್ದಲ್ಲಿ ಬೇಗ ಚೇತರಿಸ್ಕೊಳ್ತೀರಾ. ಮತ್ತು ಸಂಗಾತಿಯೊಡನೆ ಸ್ವಲ್ಪ ಡಿಫ್ರೆನ್ಸಸ್ ಇರಬಹುದು, ಬಟ್ ಒಟ್ಟಾರೆ ಹೇಳಬೇಕು ಅಂದರೆ ಇದು ನಿಮಗೆ ಒಳ್ಳೆಯ ತಿಂಗಳು. ಪಾಸಿಟಿವ್ ಎನರ್ಜಿ ಮತ್ತು ಕಾನ್ಫಿಡೆನ್ಸಿಂದ ಮುನ್ನುಗ್ಗಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗುತ್ತೆ. ಈಗ ಆರೋಗ್ಯದ ದೃಷ್ಟಿಯಿಂದ ನೋಡಬೇಕು ಅಂತಂದರೆ ಕಣ್ಣಿನ ತೊಂದರೆಗಳು ಕಾಣಿಸ್ಕೋಬೋದು, ತಲೆನೋವು ಕಾಣಿಸ್ಕೋಬೋದು, ಚಿಕ್ಕ ಪುಟ್ಟ ಆಕ್ಸಿಡೆಂಟ್ ಆಗುವ ಸಾಧ್ಯತೆಗಳು ಕೂಡ ಕಾಣ್ತಾ ಇದೆ. ಮೆಂಟಲ್ ವರಿ ಅಂತೀವಿ, ಏನೋ ವ್ಯಥಾ ಚಿಂತೆಯಿಂದ ಸ್ವಲ್ಪ ಬೇಜಾರಾಗ್ಬೋದು, ಜಾಯಿಂಟ್ ಪೇನ್ಸ್ ಆಗುವ ಸಾಧ್ಯತೆಗಳು ಕಾಣ್ತಾ ಇದೆ. ಜೀರ್ಣಾಂಗಗಳ ತೊಂದರೆಗಳು ಅಂದರೆ ಇಂಡೈಜೆಷನ್ ಆಗ್ಬೋದು, ಇಲ್ಲ ಗ್ಯಾಸ್ಟ್ರೈಟಿಸ್ ಈ ಥರ ಆಗುವ ಸಾಧ್ಯತೆಗಳು ಕಾಣ್ತಾ ಇದೆ. ಓವರ್ ಈಟಿಂಗ್ ಅನ್ನೋದನ್ನು ಮಾಡಬೇಡಿ, ಮಿತವಾದ ಆಹಾರವನ್ನು ಸೇವಿಸಿ, ಅದರಿಂದ ತುಂಬ ನಿಮಗೆ ನೆಮ್ಮದಿ ಸಿಗಲಿದೆ. ಗುರು ಮತ್ತು ಕುಜನ ಒಂದು ಆಶೀರ್ವಾದದಿಂದ ನಿಮ್ಮ ಆರೋಗ್ಯದಲ್ಲಿ ಏನೇರುಪೇರು ಬಂದ್ರೂ ಬೇಗ ಚೇತರಿಸ್ಕೊಂಡು ಮುಂದೆ ಸಾಕ್ತೀರ. ಈಗ ವ್ಯಾಪಾರಸ್ಥರು ಮತ್ತು ಉದ್ಯೋಗದಲ್ಲಿರೋರಿಗೆ ಹೇಗಿರುತ್ತೆ ಅಂದರೆ ಕರಿಯರ್ ಆ್ಯಂಡ್ ಬಿಸ್ನೆಸ್ ಅಂತೀವಿ, ಈಗ ಕೆಲಸ ಮಾಡೋರಿಗೆ ಅಂದರೆ ಉದ್ಯೋಗದಲ್ಲಿರೋರಿಗೆ ಏನು ಅಂತಂದರೆ ಮಿಕ್ಸ್ಡ್ ರಿಸಲ್ಟ್ಸ್ ಹೇಳ್ತೀವಿ. ನಿಮ್ಮ ಒಂದು ಸುಪೀರಿಯರ್ಸ್ ಏನಿದ್ದಾರೋ ಕೆಲವು ಸಮಯದಲ್ಲಿ ನಿಮ್ಗೆ ಸಪೋರ್ಟ್ ಮಾಡ್ಬೋದು, ಕೆಲವು ಸಮಯದಲ್ಲಿ ಮಾಡದೇ ಇರ್ಬೋದು. ನಿಮ್ಮ ಥಾಟ್ ಪ್ರೊಸೆಸ್ ಏನಿದೆ ಸ್ವಲ್ಪ ಅಪ್ಪು ಡೌನು ಆಗುತ್ತೆ, ಅಂದರೆ ಸ್ವಲ್ಪ ನೆಗೆಟಿವ್ ಆಗುವ ಸಾಧ್ಯತೆಗಳು ಇದೆ. ಸೊ ಸ್ವಲ್ಪ ಎಚ್ಚರದಿಂದ ಇರಿ, ವ್ಯಥಾ ಚಿಂತೆ ಮಾಡಬೇಡಿ. ಒಂದು ಚೇಂಜ್ ಆಫ್ ಪೊಸಿಷನ್ ಅನ್ನೋದು ಕೂಡ ನೀವು ಕಾಣ್ಬೋದು. ಏನೋ ಯೋಚನೆ ಮಾಡಿರ್ತೀರಾ ನಮ್ಗೆ ಈ ರೋಲ್ ಸಿಕ್ಕರೆ ಒಳ್ಳೇದಾಗ್ಬೋದು ಅಂತ, ಆ ಥರ ಒಂದು ಚಾನ್ಸ್ ಇದೆ. ಏನಾದರೂ ಡಿಸ್ಕಷನ್ ಮಾಡಬೇಕು ಅಂದರೆ ಮಾಡಿ, ಆ ಥರದಲ್ಲಿ ಯಾವ ನಿರ್ಧಾರವನ್ನು ಕೂಡ ತೊಗೊಳ್ಬೇಡಿ, ಅದರಿಂದ ನಿಮಗೆ ನಷ್ಟನೇ ಜಾಸ್ತಿ. ನಿಮ್ಮ ಸಹ ಉದ್ಯೋಗಿಗಳ ಜೊತೆ ಹಾಗೂ ನಿಮ್ಮ ಸುಪೀರಿಯರ್ ಆಫೀಸರ್ಗಳ ಜೊತೆ ಕ್ಲಿಯರ್ ಕಮ್ಯುನಿಕೇಷನ್ ಅಂತೀವಿ ಅದನ್ನು ಮೇಂಟೈನ್ ಮಾಡಿ. ಆಮೇಲೆ ನಿಮ್ಮ ಕೆಲಸ ಏನಿದೆ ಒಂದೊಂದು ಹೆಜ್ಜೆ ಇಟ್ಕೊಂಡು ಮುಂದೆ ಸಾಗಿ, ಇದು ಒಳ್ಳೆಯ ಸಮಯ, ಇದರ ಸದುಪಯೋಗವನ್ನು ಮಾಡಿಕೊಳ್ಳಿ. ಈಗ ವ್ಯಾಪಾರಸ್ಥರಿಗೆ ಹೇಳಬೇಕು ಅಂತಂದರೆ ಹೊಸ ಹೊಸ ಆಪರ್ಚುನಿಟೀಸ್ ಬರುತ್ತೆ. ಸೊ ಸ್ವಲ್ಪ ಅವನ್ನ ಪ್ಲ್ಯಾನ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಿ.
ಬಿಸ್ನೆಸ್ ಪಾರ್ಟ್ನರು ಮತ್ತು ನಿಮ್ಮ ಇಂಪಾರ್ಟೆಂಟ್ ಕ್ಲೈಂಟ್ಸ್ ಆರ್ ಕಸ್ಟಮರ್ಸ್ ಏನಿರ್ತಾರೋ ಅವ್ರ ಜೊತೆ ಒಳ್ಳೆಯ ಕಮ್ಯುನಿಕೇಷನ್ನು ಇಟ್ಕೊಳ್ಳಿ, ಅದರಿಂದ ನಿಮಗೆ ಲಾಭ ದೊರೆಯುತ್ತೆ. ಯಾವುದಾದ್ರೂ ಬಿಗ್ ದೊಡ್ಡ ಪ್ಲ್ಯಾನ್ ಇದ್ದರೆ ತಿಂಗಳ ಮೊದಲನೇ ಭಾಗದಲ್ಲಿ ಅದನ್ನು ನೀವು ಸ್ಟಾರ್ಟ್ ಮಾಡ್ಬೋದು. ಹೊಸ ಆಪರ್ಚುನಿಟೀಸ್ ಜಾಸ್ತಿ ಬರುತ್ತೆ, ಸೊ ಅದರಿಂದ ನಿಮಗೆ ಇದು ಒಳ್ಳೆಯ ಸಮಯ. ಅಂದರೆ ನೀವು ಯಾವುದಾದ್ರೂ ಫಾರಿನ್ ಕಂಟ್ರಿಯಲ್ಲಿ ಏನಾದರೂ ಡೀಲಿಂಗ್ ಇದ್ದರೆ ಅಲ್ಲಿಂದ ಕೂಡ ಒಂದು ಲಾಂಗ್ ಟರ್ಮ್ ಆಪರ್ಚುನಿಟಿ ಬರುವ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಸ್ವಲ್ಪ ಅದರ ಬಗ್ಗೆ ಯೋಚನೆ ಮಾಡಿ ಆ ಡೈರೆಕ್ಷನಲ್ಲಿ ಕೆಲಸ ಮಾಡಿ. ಈಗ ವಿದ್ಯಾರ್ಥಿಗಳಿಗೆ ನೋಡಬೇಕು ಅಂತಂದರೆ ಒಳ್ಳೆಯ ಸಮಯ ಇದು. ನಿಮ್ಮ ಒಂದು ಹಾರ್ಡ್ ವರ್ಕ್, ಪೇಷನ್ಸ್, ಡಿಸಿಪ್ಲಿನ್ ಏನಿದೆ ಅದನ್ನು ಕಂಟಿನ್ಯೂ ಮಾಡಿ. ಅದು ನಿಮಗೆ ಒಂದು ಕಾಂಪಿಟೇಷನ್ ಏನಾದರೂ ಇದ್ದರೆ ಅದರಲ್ಲಿ ಒಳ್ಳೆಯ ಜಯ ಮತ್ತು ಒಳ್ಳೆಯ ಹೆಸರು ಸಿಗುವ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಇನ್ನು ಮುಂದೆ ಆದಾಯ ಅಥವಾ ವೆಲ್ತ್ ಬಗ್ಗೆ ನೋಡಬೇಕು ಅಂತಂದರೆ ಒಳ್ಳೆಯ ಆದಾಯ ಇರುತ್ತೆ ನಿಮಗೆ ಈ ತಿಂಗಳು. ಹೊಸ ಒಂದು ಅವಕಾಶ ಬರಲಿದೆ, ಅಂದರೆ ಹೊಸ ರೆವೆನ್ಯೂ ಅರ್ನಿಂಗ್ ಆಪರ್ಚುನಿಟಿ ಅಂತೀವಿ. ಒಂದು ಇನ್ನೊಂದು ಏನೋ ಸೋರ್ಸ್ ಆಫ್ ಇನ್ಕಮ್ ಓಪನ್ ಅಪ್ ಆಗಬಹುದು, ಸ್ವಲ್ಪ ನೋಡಿ. ಇನ್ನು ಮುಂದೆ ಇನ್ನೊಂದೇನು ಅಂತಂದರೆ ಹೊಸ ಇನ್ವೆಸ್ಟ್ಮೆಂಟ್ ಯಾವುದಾದ್ರು ಮಾಡಬೇಕು ಅಂತಂದರೆ ತಿಂಗಳ ಮೊದಲ ಭಾಗದಲ್ಲಿ ಮಾಡಿ. ಅದರಿಂದ ನಿಮಗೆ ಮುಂದೆ ಬರುವ ಭವಿಷ್ಯದಲ್ಲಿ ಒಳ್ಳೆಯ ಲಾಭ ಕೂಡ ಸಿಗ್ಬೋದು. ಯಾವುದಾದ್ರೂ ಹಣ ಸ್ಟಕ್ ಆಗಿದ್ದರೆ, ಅಂದರೆ ನಿಮಗೆ ಇನ್ವೆಸ್ಟ್ ಮಾಡಿರ್ತೀರಾ ಬರ್ತಾ ಇರಲ್ಲ ಆ ಥರ ಏನಾದರೂ ಇದ್ದರೆ ಈ ತಿಂಗಳಲ್ಲಿ ಅದು ನಿಮಗೆ ಸಿಗಲಿದೆ. ಓವರಾಲ್ ಹೇಳಬೇಕು ಅಂತಂದರೆ ಈ ತಿಂಗಳು ನಿಮಗೆ ಒಳ್ಳೆಯ ಸಮಯ. ಓಕೆ, ಇನ್ನು ಮುಂದೆ ಕುಟುಂಬದ ಕಡೆ ನೋಡಬೇಕು ಅಂತಂದರೆ ಸ್ವಲ್ಪ ನಿಮ್ಮ ಸಂಗಾತಿಯೊಡನೆ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇರುತ್ತೆ, ಒಂದೆರಡು ಆರ್ಗ್ಯುಮೆಂಟ್ ಕೂಡ ಆಗಬಹುದು. ಮಕ್ಕಳು ಕೂಡ ಸ್ವಲ್ಪ ತೊಂದರೆಗಳನ್ನು ಉಂಟು ಮಾಡ್ತಾರೆ, ಸೊ ಅವ್ರನ್ನ ಸ್ವಲ್ಪ ತಾಳ್ಮೆಯಿಂದ ಹ್ಯಾಂಡಲ್ ಮಾಡಿ ಚೆನ್ನಾಗಿರುತ್ತೆ. ಈ ರಾಹು ನಿಮ್ಮ ರಾಶಿ ಮೇಲಿರೋದ್ರಿಂದ ನಿಮ್ಮ ಒಂದು ವಿಚಾರಗಳೇನಿದೆ ಸ್ವಲ್ಪ ವೇಗ ಆಗ್ಬೋದು, ಸೊ ಅದು ಸ್ವಲ್ಪ ನೋಡಿಕೊಳ್ಳಿ. ತಿಂಗಳ ಮೊದಲನೇ ಭಾಗ ಏನಿದೆ ನಿಮಗೆ ತುಂಬ ಚೆನ್ನಾಗಿರುತ್ತೆ ಕುಟುಂಬ ಕ್ಷೇತ್ರದಲ್ಲಿ. ಎರಡನೇ ಭಾಗದಲ್ಲಿ ಸ್ವಲ್ಪ ಎಚ್ಚರ ವಹಿಸಬೇಕು. ಕೆಲವು ಉಪಾಯಗಳಿದೆ, ಅವನ್ನ ಮಾಡಿಕೊಳ್ಳಿ. ಮತ್ತು ಈ ಸಮಯ ಏನಿದೆ ಇದರ ಒಂದು ಮ್ಯಾಕ್ಸಿಮಮ್ ಗೇನ್ಸ್ ಏನಂತೀವಿ ಅದನ್ನು ತಗೊಳ್ಳಿ. ಕಾಳಭೈರವಾಷ್ಟಕದ ಪಠಣೆ ಅಥವಾ ಕೇಳುವುದು ಪ್ರತಿನಿತ್ಯ ಮಾಡಿದ್ದಲ್ಲಿ ನಿಮಗೆ ಒಂದು ಫೋಕಸ್ ಏನಿದೆ ಬರುತ್ತೆ, ನಿಮಗೆ ಲಾಸ್ಗಳೇನಾಗ್ತಾ ಇದೆ ಅವು ತಡೆಗಟ್ಬೋದು. ದಾನ ಏನಾದರೂ ಮಾಡಬೇಕು ಅಂತಂದರೆ ತಾಮ್ರದ ಪಾತ್ರೆ ಮತ್ತು ಈ ಕಾಪರ್ ವೆಸಲ್ ಅಂತೀವಿ ಅದು, ವೀಟ್, ಗೋಧಿ, ಬೆಲ್ಲ ಇವನ್ನು ರವಿವಾರದಂದು ದೇವಸ್ಥಾನಕ್ಕೆ ಕೊಡಿ, ಅದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಗಣಪತಿಯ ಪ್ರಾರ್ಥನೆಯನ್ನು ಮಾಡಿ, ಅಂದರೆ ಏನು ಮಾಡಬೇಕು ಅಂದರೆ ಬುಧವಾರದಂದು ಗಣಪತಿಗೆ ಒಂದು ಕೆಂಪು ಹೂವನ್ನು ಅರ್ಪಿಸಿ ಮತ್ತು ಗಣಪತಿಯ ಆಶೀರ್ವಾದವನ್ನು ಪಡೆಯಿರಿ. ಸೊ ಈ ಉಪಾಯಗಳನ್ನ ಮಾಡಿಕೊಳ್ಳಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗುತ್ತೆ. ನಮಸ್ಕಾರ.